ಈ ಗುರುಗಳಿಗೆ ಗೋವುಗಳೆಂದರೆ ಪಂಚಪ್ರಾಣ. ಯಾಕೆಂದರೆ ಇವರು ಯೋಗಾನಂದರು ಹೌದು, ಯಾಗಾನಂದರು ಹೌದು. ಸೋಮಯಾಗ ಸಹಿತ ಹಲವಾರು ಲೋಕ ಕಲ್ಯಾಣದ ಯಾಗಗಳಿಂದ ಭಕ್ತರ ಪ್ರೀತಿ ಗಳಿಸಿಕೊಂಡಿರುವ ಉಪ್ಪಳ ಕೊಂಡೆವೂರಿನ ಶ್ರೀ ನಿತ್ಯಾನಂದ ಯೋಗಾಶ್ರಮದ ಪರಮ ಪೂಜ್ಯ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ಯಾಗಕ್ಕೆ ಬೇಕಾಗಿರುವ ಹೆಚ್ಚಿನ ಅವಿಸುಗಳನ್ನು ಪೂರೈಸುವ ಗೋವುಗಳಿಂದಾಗಿ ಗೋಶಾಲೆಯನ್ನೇ ಕಟ್ಟಿಸಿದವರು ಶ್ರೀಗಳು. ಗೋವುಗಳನ್ನು ಲಾಭದ ದೃಷ್ಟಿಯಿಂದ ನೋಡದೆ ಗೋವನ್ನು ತಾಯಿಗೆ ಸಮಾನವಾಗಿ ಪ್ರೀತಿಸುವ ಶ್ರೀಗಳು ತನ್ನ ಶ್ರೀಮಠದಲ್ಲಿ ಯಾವೆಲ್ಲ ತಳಿಗಳ ಗೋವುಗಳಿದೆ ಎಂಬುದನ್ನು ವಿವರಿಸಿದ್ದು ಹೀಗೆ. ಈಗ ಕಾಮಧೇನು ಗೋಶಾಲೆ ಅಂತ ಗೋಸೇವೆಗೋಸ್ಕರ ಇಲ್ಲಿ ಚಟುವಟಿಕೆ ನಡೀತಾ ಇದೆ. ಕಳೆದ 15 ವರ್ಷದಿಂದ ಗೋವಿನ ಸೇವೆ ಮಾಡ್ತಾ ಇದ್ದೇವೆ. ಆ ಗೋವು ನಮ್ಮನ್ನು ರಕ್ಷಣೆ ಮಾಡ್ತಾ ಉಂಟು. ಈಗ 100ಕ್ಕೆ ಹತ್ತಿರ ಗೋವುಗಳಿದ್ದಾವೆ. ಅದು ಹೆಚ್ಚು ಹೋರಿಗಳು. ಎಲ್ಲರೂ ಮನೆಯಲ್ಲಿ ಕಷ್ಟ ಅಂತ ಇಲ್ಲಿಗೆ ತರ್ತಾರೆ. ಇಲ್ಲಿ ಒಂದು 65ರಷ್ಟು ಗೋವುಗಳನ್ನು ಕಟ್ಟಲಿಕ್ಕೆ ಸೌಕರ್ಯ ಇರುವಷ್ಟು ಗೋಶಾಲೆ. ಆದರೆ ಇಲ್ಲಿ ಸಂತತಿ ವೃದ್ಧಿ ಆಯಿತು ಮಾತ್ರವಲ್ಲ, ಇನ್ನು ಅನಿವಾರ್ಯ ಕೆಲವೊಂದು ಕಾರಣದ ಜನಗಳು ಇಲ್ಲಿ ತಂದುಕೊಡುವಾಗ ಆ ಗೋವುಗಳನ್ನು ಅವು ತಗೊಳ್ಳೇಬೇಕಾಗ್ತದೆ. ಹಾಗಾಗಿ ಅಲ್ಲಿ ಊಟ ಮಾಡುವ ಭೋಜನಶಾಲೆಯನ್ನು ಪುನಃ ಅದನ್ನು ಸಣ್ಣದು ಮಾಡಿ ಗೋಶಾಲೆಗೆ ಸೇರಿಸಿಕೊಂಡು ಅಲ್ಲಿ ತುಂಬಿತು. ಈಗ ಮನುವಿನ ಮೀನಿನಾಗೆ ಗೋವಂಶ ಇಲ್ಲಿ ವಿಸ್ತಾರ ಆಗುವಾಗ ಅದರ ಸೇವೆ ಮೂಲಕ ನಮಗೆ ಜನ್ಮ ಪಾವನ ಆಗಬೇಕು ಮತ್ತು ಭೂಮಿ ಪಾವನ ಆಗಬೇಕು. ಹಾಗೆ ಗೋವುಗಳ ಸಂಖ್ಯೆ ಮಿತಿ ಮೀರಿದ ಕಾರಣ ತುರ್ತಾಗಿ ಒಂದಿಷ್ಟು ಗೋವುಗಳಿಗೆ ಒಂದು 20 ಗೋವುಗಳಿಗೆ ಈಗ ಅವಶ್ಯಕತೆ ತುಂಬ ಅಗತ್ಯ ಉಂಟು. ಆಶ್ರಯ ಹತ್ತಿರ ಹತ್ತಿರ ಕಟ್ಟಿದ ಕಾರಣ ಪರಸ್ಪರ ಅವುಗಳಿಗೆ ಅಸೌಕರ್ಯ ಗೊತ್ತಾಗುವುದಿಲ್ಲ. ಅವಿಗೆ ಸ್ವಲ್ಪ ಅದಾದಾಗ ಅವುಗಳು ಪರಸ್ಪರ ಜಗಳ ಮಾಡ್ತವೆ. ಇಲ್ಲಿ ಈಗ ನಮ್ಮ ಕಾಸರಗೋಡು ತಳಿಗೆ ಹೆಚ್ಚಿನ ಆದ್ಯತೆ ಕೊಟ್ಟದ್ದು. ಆದರೆ ಭಾರತೀಯ ತಳಿಯಲ್ಲಿ ಹಳ್ಳಿಕಾರ ಉಂಟು, ಕಾಂಗ್ರೇಜ್ ಉಂಟು, ಹಾಗೆ ಗೀರ್ ಉಂಟು. ಹೀಗೆ ಉಳಿದಂಥ ಒಂದು ಭಾರತೀಯ ತಳಿಗಳಿರುವುದು ಅದೆಲ್ಲ ಚಂದಕ್ಕೆ ತಂದು ಇಟ್ಟಿದ್ದೇವೆ. ಉಳಿದಂತೆ ಇಲ್ಲಿಯ ಊರ ತಳಿಗಳನ್ನು ಸಂರಕ್ಷಣೆ ಮಾಡಿ ಅದನ್ನು ಉಳಿಸಬೇಕು ಅಂತ ಒಂದು ಪ್ರಯತ್ನ. ಶ್ರೀಮಠದಲ್ಲಿರುವ ಗೋಶಾಲೆಯಲ್ಲಿ ಈಗಾಗಲೇ ಗೋವುಗಳ ಸಂಖ್ಯೆ ಹೆಚ್ಚಾಗಿದ್ದು ಸ್ಥಳದ ಅಭಾವವಾದಾಗ ಸ್ವಾಭಾವಿಕವಾಗಿ ಗೋವುಗಳು ಪರಸ್ಪರ ಹಾಯುವುದು ತುಳಿಯುವುದು ಪ್ರಕ್ರಿಯೆಯಲ್ಲಿ ತೊಡಗಿಕೊಳ್ಳುತ್ತವೆ. ಈಗ ಗೋಶಾಲೆಯ ರುಕ್ಮಿಣಿ ಎಂಬ ಗೋವು ಗಾತ್ರದಲ್ಲೂ ದೊಡ್ಡದಾಗಿದ್ದು ಹಾಯಲು ಹೋಗಿ ಆಯತಪ್ಪಿ ಬಿದ್ದು ಮೈತುಂಬ ಗಾಯ ಮಾಡಿಕೊಂಡಿದ್ದಾಳೆ. ಕಾಲು, ಭುಜ, ಬೆನ್ನಿನ ಭಾಗದಲ್ಲಿ ಗಾಯಗಳಾಗಿ ಸಂಕೋಲೆಯಲ್ಲಿ ಬಿಗಿದು ಆರೈಕೆ ಮಾಡಲಾಗುತ್ತಿದೆ. ಹತ್ತಿರದಲ್ಲೇ ಕರುವಿದ್ದು ಮೊಲೆ ಹಾಲು ಉಣಿಸುವುದು ಕೂಡ ಕಷ್ಟವಾಗುತ್ತಿದೆ. ಗೋಮಾತಿಗೆ ಬಂದಿರುವ ನೋವಿಗೆ ಭಕ್ತಾದಿಗಳ ಮನ ಮಿಡಿಯುತ್ತಿದೆ. ಆದರೆ ಆಕೆಯನ್ನು ಹೆತ್ತ ತಾಯಿಯಷ್ಟೇ ಪ್ರೀತಿಯಿಂದ ಆರೈಕೆ ಮಾಡುತ್ತಿದ್ದು ಇನ್ನೇನು 15 ದಿನದೊಳಗಾಗಿ ರುಕ್ಮಿಣಿ ಮತ್ತೆ ನಡೆದಾಡುವ ವಿಶ್ವಾಸ ನಮಗಿದೆ ಎನ್ನುತ್ತಾರೆ ಶ್ರೀಗಳು. ಒಂದು 5 ದಿನ ಹಿಂದೆ ಅವರು ರಾತ್ರಿ ಪರಸ್ಪರ ಹತ್ತಿರದಿರುವ ಗೋವುಗಳು ಜಗಳ ಮಾಡಿದ್ದು. ಜಗಳ ಮಾಡಿದಾಗ ಹಿಂದಿನ 2 ಹಿಂಗಾಲುಗಳು 2 ವಿರುದ್ಧ ಅಗಲಾಗಿ ಅದು ಅಲ್ಲಿಂದ ಜಾರಿತು. ಅದು ಈ ಚಂದ ಆಕ್ರಮಣವು ಈ ಚಂದ ಜಾರುವುದೆಲ್ಲ ಆಗುವಾಗ ಅದಕ್ಕೆ ತುಂಬ ನೋವಾಯಿತು. ಮಲಗಿದ್ಲು. ಅವಳನ್ನು ನಮ್ಮ ಕಾರ್ಯಕರ್ತರು ತುಂಬ ಪ್ರೀತಿಯಿಂದ ಸೇವೆ ಮಾಡ್ತಾರೆ. ಆಗಲೇ ಬಿಸಿ ನೀರು ಎಣ್ಣೆ ಎಲ್ಲ ಕೊಟ್ಟು ಅದನ್ನು ಆರೈಕೆ ಮಾಡೋ ಕೆಲಸ ಮಾಡಿದರು. ಒಳಗೆ ಸ್ವಲ್ಪ ಏಟಾಗಿದೆ, ಎಲುಬಿಗೇನು ತೊಂದರೆ ಆಗಿಲ್ಲ ಅಂತ ಡಾಕ್ಟ್ರು ಹೇಳಿದ್ದಾರೆ. ಆದರೂ ಅದು ಮಾಂಸ ಮಸಲುಗಳಿಗೆಲ್ಲ ನೋವಾಗಿದೆ, 1 ವಾರ ಬೇಕು. ಹಾಗಾಗಿ ಬೆಲ್ಟೆಲ್ಲ ಹಾಕಿ ಮಲಗುವ ಬದಲು ಸ್ವಲ್ಪ ನಿಲ್ಲಿಸಿದರೆ ಒಳ್ಳೆಯದು ಅಂತ ಹೇಳಿದರು. ಹಾಗೆ ಅದಕ್ಕೆ ಕಾಲಿಗೆ ನೋವಾಗದಾಗೆ ಬೆಲ್ಟಿನ ವ್ಯವಸ್ಥೆ ಎಲ್ಲ ಮಾಡಿ ಡಾಕ್ಟ್ರು ಬಂದು ವಿಚಾರಿಸುವ ಜೊತೆಗೆ ನಮ್ಮ ನಾಟಿ ವೈದ್ಯರುಗಳು ಸಹ ಗಮನಿಸ್ತಾರೆ. ಹಾಗೆ ನಮ್ಮ ಕಾರ್ಯಕರ್ತರು ಕೆಲವು ಗಂಟೆಗೊಮ್ಮೆ ಮಲಗಿಸುವುದು, ಕೆಲವು ಗಂಟೆಗೊಮ್ಮೆ ನಿಲ್ಲಿಸುವುದು ಇತ್ತ ವ್ಯವಸ್ಥೆ ಮಾಡ್ತಾ ಈಗ ನಿನ್ನೆಯಿಂದ ಇವತ್ತಿಗೆ ತುಂಬ ತಾಯಿ ಹಾಗೆ ಗೋಮಾತೆ ಅದನ್ನು ತುಂಬ ತುಂಬ ಬಹಳ ಸೇವೆ ಮಾಡ್ತಾರೆ. ಆ ಸ್ಥಿತಿಯನ್ನು ನೋಡಲಿಕ್ಕೆ ನಮ್ಮ ಕಷ್ಟ ಬಿಟ್ಟರೆ ನಮ್ಮ ಕಾರ್ಯಕರ್ತರು ಅವುಗಳನ್ನು ಶ್ರದ್ಧೆಯಿಂದ ಸೇವೆ ಮಾಡ್ತಾರೆ. ಹಾಗಾಗಿ ಇನ್ನು 1 ವಾರದಲ್ಲಿ ಪೂರ್ಣ ಚೇತರಿಸಿಕೊಳ್ತಾರೆ. ಅವಳಿಗೆ ಕರು ಇದೆ, ಅದು ಹೌದು ಒಟ್ಟಿಗೆ ಇದ್ದಾಳೆ. ಕರುವಿಗೆ ಪಾಪ ಗೊತ್ತಿಲ್ಲ, ಅದು ಹಾಲು ಕುಡಿಲಿಕ್ಕೋಸ್ಕರ ಸ್ವಲ್ಪ ಕಷ್ಟಪಡ್ತಾ ಉಂಟು. ಆದರೆ ನಾವು ಬೇರೆ ಹಾಲು ನಾವು ಕರೆಯುವುದಿಲ್ಲ. ಕರುವು ಎಷ್ಟು ಬೇಕು ಅಷ್ಟೇ ಕುಡಿಯೋ, ಅಷ್ಟೇ ಹಿಂಸೆ ಆದರೂ ಅನಿವಾರ್ಯ. ಉಳಿದಂತೆ ನಾವು ಹಾಲು ಹೆಚ್ಚು ಕರೆಯೋದು. ಅದಕ್ಕೆ ಎಚ್ಚರಿಕೆ ತೊಂದರೆ ಆಗದೆ ಸ್ವಲ್ಪ ಹಾಲನ್ನು ಕರೆದು ತೆಗಿತೇವೆ ಬಿಟ್ಟರೆ ಅದು ಒಟ್ಟು ನಮಗೆ ಗೋಶಾಲೆಯಲ್ಲಿ ಹಾಲಿನ ಇಚ್ಛೆಯಲ್ಲಿ ಅಲ್ಲ. ನಾವು ಕರುಗಳಿಗೆ ಕೊಟ್ಟು ಉಳಿದಂತೆ ನಮಗೆ ಮತ್ತು ಅವುಗಳಿಗೆ ತಿಂದು ಉಳಿದಂತೆ ನಮಗೆ ಅಂತ ಆಗಬೇಕು ಅಂತ ನಮ್ಮ ಇಚ್ಛೆ. ಹಾಗಾಗಿ ಇಲ್ಲಿ ಎಷ್ಟು ಕಷ್ಟ ಆದರೂ ಗೋಶಾಲೆಯಲ್ಲಿ ಕಡಿಮೆ ಆಗದಂತೆ ಅವರೇ ಅನುಗ್ರಹ ಮಾಡಿ ಸ್ವೀಕರಿಸ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಚೆನ್ನಾಗಿದೆ, ಅದನ್ನು ಸೇವೆ ಮಾಡಬೇಕು ಅಂತ ಉಂಟು ನಮಗೆ. ಕೊಂಡವೂರಿನಲ್ಲಿ ಹೋರಿ ಗೋವುಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು ಮತ್ತೊಂದು ಗೋಶಾಲೆ ನಿರ್ಮಾಣಕ್ಕೆ ಹಲವಾರು ಗೋಪ್ರೇಮಿಗಳು ದಾನಿಗಳು ಶ್ರೀಗಳಿಗೆ ತನು ಮನ ಧನದ ಪ್ರೋತ್ಸಾಹ ನೀಡಿರುವ ಹಿನ್ನೆಲೆಯಲ್ಲಿ
ನೂತನ ಗೋಶಾಲೆಯ ಶಿಲಾನ್ಯಾಸ ಭಾನುವಾರ ನಡೆಯಿತಿದೆ. ಗೋಗ್ರಾಸ ನೀಡಿ ಗೋಪೂಜೆ ನೆರವೇರಿಸಿದ ನಂತರ ಕಟೀಲಿನ ಶಿಷಿ ಅನಂತ ಪದ್ಮನಾಭ ಅಸರಣ್ಣ ಹಾಗೂ ದಾನಿಗಳು ಶ್ರೀಗಳ ಜೊತೆಯಲ್ಲಿ ಶಿಲಾನ್ಯಾಸದಲ್ಲಿ ಪಾಲ್ಗೊಂಡರು. ಈಗ ಗೋಶಾಲೆಗೆ ಇವತ್ತು ಶಿಲಾನ್ಯಾಸ ಆಗಿದೆ. ಎಲ್ಲರೂ ಒಳ್ಳೆಯ ಬೆಂಬಲ ಕೊಟ್ಟರು. ಯಾಕೆಂದರೆ ಗೋವಿನ ಮೇಲೆ ಎಲ್ಲರಿಗೂ ಭಕ್ತಿ ಶ್ರದ್ಧೆ ಉಂಟು. ಆದ ಕಾರಣ ಬೆಂಬಲ ಪಡ್ಕೊಂಡು ಎಷ್ಟು ಗೋವಾಗ್ತದೆ. ನಮಗೆ ಮನಸ್ಸಲ್ಲಿ ತುಂಬ ಮನಸ್ಸಲ್ಲಿರುವಂಥ ಆಕಾಂಕ್ಷೆ ಅಂದರೆ ಈ ಪರಿಸರದಲ್ಲಿ ಬೇರೆ ಗೋಶಾಲೆ ಅಂತ ಹತ್ತಿರದಲ್ಲಿಲ್ಲ. ಹಾಗಿರುವಾಗ ಗೋವಿನ ವ್ಯವಸ್ಥೆಗೆ ಸಂರಕ್ಷಣೆಗೆ ಯಾರು ಆಶ್ರಯ ಕೇಳಿದರೂ ಇಲ್ಲಿ ಅಷ್ಟು ಗೋವುಗಳಿಗೆ ಆಶ್ರಯ ಕೊಡಬೇಕು. 500 ಗೋವು ಸಾಕು, ಅವುಗಳ ಅನುಗ್ರಹ ಪಡ್ಕೊಳ್ಬೇಕು, ಈ ಭೂಮಿ ಒಳ್ಳೆಯದಾಗಬೇಕು ಅಂತ. ಈ ನಿಟ್ಟಿನಲ್ಲಿ ಈಗ ಪುನಃ 100 ಗೋವುಗಳನ್ನು ಕಟ್ಟುವಷ್ಟು ಸೌಕರ್ಯ ಮಾಡಬೇಕು ಅಂತ ಹೊರಟಿದ್ದೇವೆ.